ವೆಲ್ಕಮ್ ಬ್ಯಾಕ್. ದಾವಣಗೆರೆ ಪೊಲೀಸ್ ಪೇದೆಯಿಂದ ಮಿಸ್ ಫೈರ್ ಆಗಿದೆ. ಗುಂಡೇಟಿಗೆ ಪೊಲೀಸ್ ಡ್ರಿಲ್ ಮಾಸ್ಟರ್ ಬಲಿಯಾಗಿದ್ದಾರೆ. ದಾವಣಗೆರೆ ಕವಾಯತ್ ಮೈದಾನದಲ್ಲಿ ನಡೆದಿರುವಂತ ಘಟನೆ ಇದು. ಚೇತನ್ ಅಂತ ಮಿಸ್ ಫೈರ್ಗೆ ಬಲಿಯಾಗಿರುವಂತವರು. 29 ವರ್ಷ ಅವರಿಗೆ. ಇವರು ಡ್ರಿಲ್ ಮಾಸ್ಟರ್ ಆಗಿದ್ರು. ಚೇತನ್ ಕುತ್ತಿಗೆ ಭಾಗಕ್ಕೆ ಈ ಗುಂಡು ನುಗ್ಗಿಬಿಟ್ಟಿದೆ. ದಾವಣಗೆರೆ ಕವಾಯತ್ ಮೈದಾನದಲ್ಲಿ ನಡೆದಿರುವಂತ ಘಟನೆ ಇದು. ದಾವಣಗೆರೆ ಪೊಲೀಸ್ ಪೇದೆನೇ ಈ ತರ ಮಿಸ್ ಫೈರ್ ಮಾಡಿರೋದು. ಗುಂಡೇಟಿಗೆ ಪೊಲೀಸ್ ಡ್ರಿಲ್ ಮಾಸ್ಟರ್ ಚೇತನ್ ಅನ್ನೋರು ಬಲಿಯಾಗಿದ್ದಾರೆ. ಇನ್ನು ಕುತ್ತಿಗೆ ಭಾಗಕ್ಕೆ ಗುಂಡು ನುಗ್ಗಿಬಿಟ್ಟಿದೆ. ಪ್ರಾಕ್ಟೀಸ್ ಬಳಿಕ ಗನ್ ಕ್ಲೀನ್ ಮಾಡ್ತಾ ಇದ್ರು. ಆ ಟೈಮ್ನಲ್ಲಿ ಆಗಿರುವಂತ ಘಟನೆ ಇದು. ಇನ್ನು DRR ಪೊಲೀಸ್ನವರಿಗೆ ಡ್ರಿಲ್ ಮಾಸ್ಟರ್ ಆಗಿದ್ರು ಚೇತನ್. ಸ್ವಚ್ಛತಾ ವೇಳೆ ಎದುರಿದ್ದರು ಚೇತನ್. ಅವ್ರ ಮೇಲೆ ಗುಂಡು ಹಾರ್ಬಿಟ್ಟಿದೆ. ಸ್ಥಳಕ್ಕೆ IGP ರವಿ ಮತ್ತೆ SP ಋಷ್ಯಂತ್ ಭೇಟಿ ಕೊಟ್ಟಿದ್ದಾರೆ. ಮತ್ತೆ ಘಟನೆ ಏನಾಯ್ತು ಅನ್ನೋದ್ರ ಬಗ್ಗೆ ಅಲ್ಲಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇಲ್ಲಿ ಪೊಲೀಸ್ ಪೇದೆಯಿಂದ ಮಿಸ್ ಫೈರ್ ಆಗಿರೋದು. ಡ್ರಿಲ್ ಮಾಸ್ಟರ್ ಚೇತನ್ ಅಂತ ಅವ್ರು ಮೃತಪಟ್ಟಿದ್ದಾರೆ. ಕ್ಲೀನ್ ಮಾಡುವಂತ ಟೈಮ್ನಲ್ಲಿ ಈ ತರ ಒಂದು ಮಿಸ್ ಫೈರ್ ಆಗಿದೆ. ಬಹಳ ಹುಷಾರಾಗಿರ್ಬೇಕಾಗತ್ತೆ ಅಂತ ಟೈಮ್ನಲ್ಲಿ. ಇವರು ಎದುರುಗಡೆ ನಿಂತ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಸೀದಾ ಅವರು ಕುತ್ತಿಗೆ ಭಾಗಕ್ಕೆ ಆ ಗುಂಡು ಹೊಕ್ಕಿಬಿಟ್ಟಿದೆ. ಅವರಲ್ಲಿ ಮೃತಪಟ್ಟಿದ್ದಾರೆ ಡ್ರಿಲ್ ಮಾಸ್ಟರ್. ಕೆಲವು ವೆಪನ್ಸನ್ನು ಕ್ಲೀನ್ ಮಾಡ್ತಾ ಇದ್ರು. ಯಾಕೆ ಕ್ಲೀನ್ ಮಾಡ್ತಾ ಇದ್ರು ಅಂದರೆ ಇವತ್ತು ಬೆಳಿಗ್ಗೆ ಎಲ್ಲರೂ ಕೂಡ ನಮ್ಮ ಫೈರಿಂಗ್ ರೇಂಜ್ಗೆ ಪ್ರಾಕ್ಟೀಸ್ಗೆ ಹೋಗಿದ್ದಾರೆ. ಫೈರಿಂಗ್ ರೇಂಜ್ಗೆ ಪ್ರಾಕ್ಟೀಸ್ ಹೋಗಿದ್ದಾರೆ. ಅಧಿಕಾರಿಗಳು ಸಿಬ್ಬಂದಿಗಳೆಲ್ಲ ಫೈರಿಂಗ್ ಮಾಡಿದ್ದಾರೆ. ರೈಫಲಲ್ಲೂ ಫೈರ್ ಮಾಡಿದ್ದಾರೆ ಮತ್ತು ಪಿಸ್ಟಲಲ್ಲೂ ಫೈರ್ ಮಾಡಿದ್ದಾರೆ. ಅಂತಹ ವೆಪನ್ಗಳನ್ನು ಇವರು ಫೈರಿಂಗ್ ಆಯ್ತಲ್ಲ ಅಂತ ತೊಗೊಂಬಂದು ಪದ್ಧತಿ ಪ್ರಕಾರ ಯಾವಾಗಲೂ ಕ್ಲೀನ್ ಮಾಡ್ತಾರೆ. ಆ ಕ್ಲೀನಿಂಗ್ ಮಾಡುವಾಗ ಆಕಸ್ಮಿಕವಾಗಿ ಒಂದು ಪಿಸ್ಟಲ್ನಿಂದ ಗುಂಡು ಹಾರಿ ಆ ಗುಂಡು ಒಬ್ಬ ಚೇತನ್ ಅಂತ APC ಇದ್ದಾರೆ. ಅವರು ಅಲ್ಲಿ ಬಂದು ನಿಂತು ಮಾತಾಡ್ತಿದ್ರಂತೆ. ಆಗ ಆಕಸ್ಮಿಕವಾಗಿ ಹಾರಿ ಅವರಿಗೆ ಇಲ್ಲಿ ಗುಂಡೇಟು, ಕತ್ತಿನ ಭಾಗದಲ್ಲಿ ಗುಂಡೇಟು ತಗಲಿ ಈಗಷ್ಟೇ ಅವರು ಚಿಕಿತ್ಸೆ ಫಲಕಾರಿಯಾಗಿದೆ. ಅಸುನೀಗಿದ್ದಾರೆ, ಸತ್ತೋಗಿದ್ದಾರೆ. ಅವ್ರಿಗೆ ಮದುವೆಯಾಗಿ 5 ವರ್ಷ ಆಗಿದೆ. ಒಂದು ಗಂಡು ಮಗು, 5 ವರ್ಷದ ಗಂಡು ಮಗು ಕೂಡ ಇದೆ. ಮುಂದಿನ ನಮ್ಮ ಇಲಾಖೆಯಿಂದ ಮುಂದಿನ ದಿವಸಗಳಲ್ಲಿ, ಇವತ್ತಿನ ದಿವಸ ಮುಂದಿನ ಕಾರ್ಯಗಳಲ್ಲಿ ಏನು ಸಹಾಯ ಮಾಡಬೇಕು ಸಂಪೂರ್ಣ ಸಹಕಾರವನ್ನು ನಾವು ಟಂಕ ಕೊಟ್ಟು ನಿಂತು ಮಾಡಿಕೊಡ್ತೀವಿ. ಸ್ಟ್ಯಾಂಡರ್ಡ್ ಅಟೆನ್ಷನ್ನು ಸಲ್ಯೂಟ್ ಅಂತೆಲ್ಲ ಅವರು ಹೇಳ್ಕೊಡ್ತಾರೆ. ADI ಅವರು ಆಕಸ್ಮಿಕವಾಗಿ ಅಲ್ಲಿ ಬಂದು ಈ ರೀತಿಯಾದ ಒಂದು ದುರಂತ ಜರುಗಿದೆ. ಅಫ್ಘಾನಿಂದ ಮಂಗಳೂರಿನ ಪ್ರಸಾದ್ ಆನಂದ್ ವಾಪಸ್ ಆಗಿದ್ದಾರೆ. ಕಾಬೂಲ್ನಿಂದ ನೆನೆ ದೆಹಲಿಗೆ ಆನಂದ್ ಪ್ರಸಾದ್ ಬಂದಿದ್ರು. ಇವತ್ತು ಮಂಗಳೂರಿನ ಕೊಲ್ಯ ಕನೀರ್ ತೋಟದ ಮನೆಗೆ ಆಗಮಿಸಿದ್ರು. ಕಾಬೂಲ್ನಲ್ಲಿ ಆನಂದ್ ಪ್ರಸಾದ್ 10 ವರ್ಷಗಳಿಂದ ಅಕೌಂಟೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಕಾಬೂಲ್ನಿಂದ ಆಗಮಿಸಿರುವಂತಹ ಪ್ರಸಾದ್ ಆನಂದ್ ಜೊತೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಮಾತನಾಡಿದ್ದಾರೆ. ನೋಡೋಣ. ಅಫ್ಘಾನಿಸ್ತಾನದಲ್ಲಿ ಸಿಲುಕಿರುವಂತಹ ಕನ್ನಡಿಗರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತರುವಂಥ ಕೆಲಸವನ್ನು ಭಾರತೀಯ ವಾಯುಸೇನೆ ಮಾಡಿದೆ. ಹಾಗೆ ಮಂಗಳೂರು ಹೊರವಲಯದ ನಿವಾಸಿಯೊಬ್ಬರೀಗ ಸುರಕ್ಷಿತವಾಗಿ ಮನೆಗೆ ತಲುಪಿದ್ದಾರೆ. ನಮ್ಮ ಜೊತೆ ಇದ್ದಾರೆ ಮಂಗಳೂರು ಹೊರವಲಯದ ಕನ್ನೀರ್ ತೋಟದ ನಿವಾಸಿ ಪ್ರಸಾದ್ ಅವರು. ಸರ್, ನೀವು ಅಫ್ಘಾನಿಸ್ತಾನದಲ್ಲಿ ಎಷ್ಟು ವರ್ಷ ಕೆಲಸ ಮಾಡ್ತಾ ಇದ್ರಿ ಮತ್ತು ಹೇಗೆ ಕಾರ್ಯಾಚರಣೆ ನಡೆಯಿತು? ನಾನು 2013 ಹೋದದ್ದು ಅಫ್ಘಾನಿಸ್ತಾನಕ್ಕೆ. ಅಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ಕೆಲಸಕ್ಕೆ ತೊಂದರೆ ಇರಲಿಲ್ಲ. NATO ಮಿಲಿಟರಿ ಬೇಸಲ್ಲ ಹಾಗೆ ಪ್ರಾಬ್ಲಮ್ ಇರುವುದಿಲ್ಲ. ಫುಲ್ ಸೆಕ್ಯೂರಿಟಿ ಎಲ್ಲ ಉಂಟು. ಒಂದು ತಿಂಗಳಲ್ಲಿ ಈಗ ಇದೆಲ್ಲ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಕಷ್ಟ ಆಯಿತು. ಹಾಗೆ ಮುಂದೆ ಯಾವಾಗ ನಿಮ್ಗೆ ಗೊತ್ತಾಯಿತು ಕಾಬೂಲ್ಗೆ ಈಗ ತಾಲಿಬಾನಿಗಳು ಅಟ್ಯಾಕ್ ಮಾಡ್ತಿದ್ದಾರೆ ಮತ್ತು ನಿಮ್ಮ ರಕ್ಷಣೆ ಯಾವ ರೀತಿಯಾಗಿ ಆಯಿತು ಅಂತ ಹೇಳಿ? ತಾಲಿಬಾನಿಗಳು ಹಾಗೆ ಪೀಸ್ ಅಗ್ರಿಮೆಂಟ್ ಎಲ್ಲ ಮಾಡಿ ಈಗ ಟೇಕ್ ಓವರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಕಂಪನಿಯೆಲ್ಲ ಹೇಳಿದ್ದೆ ನಮಗೆ, ಎನಿ ಟೈಮ್ ಯು ನೀಡ್ ಟು ಬಿ ಇವ್ಯಾಕ್ಯುವೇಟೆಡ್ ಕರ್ಕೆ. ಹಾಗೆ ಅದಕ್ಕೆಲ್ಲ ನಾವು ಪ್ರಿಪ್ರೇಷನ್ ಮಾಡಿದ್ದೆವು. ಹಾಗೆ ಆ ದಿವಸ ಸ್ವಲ್ಪ ಬೇಗ ಬಂತು. ಈಗ ಇಂಡಿಯಾಗೆ ಯಾರು ಇಂಡಿಯನ್ ಏರ್ಫೋರ್ಸ್ ಅವ್ರು ಕರ್ಕೊಂಡು ಬಂದಿದ್ದ? ಅನಂತರವಾಗಿ ಪ್ರೊಸೀಜರ್ ಯಾವ ರೀತಿಯಾಗಿತ್ತು? ನಾವು ಅಮೆರಿಕನ್ ಅಂಬೆಸಿದ್ದು ಫ್ಲೈಟಲ್ಲಿ ಬಂದದ್ದು. ಅಲ್ಲಿಂದ ಕತಾರಿಗೆ ಹೋಗಿದ್ದೆವು. ಇಂಡಿಯನ್ ಅಂಬೆಸಿದ್ದು ಫ್ಲೈಟ್ ನಮಗೆ ಸಿಗಲಿಲ್ಲ. ಅವರು ಬಂದು ಅವರು 15ಗೆ ಬಂದಿದ್ದರು. ಆ ಫ್ಲೈಟ್ ನಮಗೆ ಸಿಗಲಿಲ್ಲ. ಹಾಗೆ ನಾವು ವೇಟ್ ಮಾಡ್ತಿದ್ದೆವು ಅವ್ರು ಬರ್ತಾ ಅಂತೇಳಿ. ಅದಕ್ಕಿಂತ ಮೊದಲು ಅವರು ಹೆಲ್ಪ್ ಮಾಡಿದರು. ನಾವು ಅಲ್ಲಿ ಕತಾರಿಗೆ ಹೋಗಿದ್ದೆವು. ನೀವು ಬರೋ ಹೊತ್ತಿಗೆ ಅಫ್ಘಾನಿಸ್ತಾನದ ಸಿಚುವೇಶನ್ ಯಾವ ರೀತಿಯಾಗಿತ್ತು? ಸಿಚುವೇಶನ್ ಕ್ರಿಟಿಕಲ್. ಎಲ್ಲರೂ ಮನೆಗೆ ಹೋಗ್ಲಿಕ್ಕೆ ನೋಡ್ತಾ ಇದ್ರು. ಎಲ್ಲರೂ ಬೇಸ್ನಲ್ಲಿದ್ದವರು ಎಲ್ಲರೂ ಇವ್ಯಾಕ್ಯುವೇಷನ್ ಫ್ಲೈಟ್ ಯಾವಾಗ ಬರ್ತದೆ, ಯಾವಾಗ ಹೋಗ್ತದೆ ಅಂತ ಹೇಳಿ. ಮತ್ತು ಪ್ರಾಬ್ಲಮ್ ಯಾವಾಗಲೂ ರೈಸ್ ಆಗ್ತಿತ್ತು. ಯಾವಾಗ ಏನು ಬೇಕಾದರೂ ಆಗ್ಬೋದು ಅಂತ ಒಂದು ಪರಿಸ್ಥಿತಿ ಇತ್ತು. ಹಾಗೆ ನಿಮ್ಮ ಪರಿಚಯದಲ್ಲಿ ಎಷ್ಟು ಮಂದಿ ಕನ್ನಡಿಗರಿದ್ದಾರೆ, ಭಾರತೀಯರಿದ್ದಾರೆ ಅನ್ನೋ ಸಂಖ್ಯೆ ಗೊತ್ತಾಗ್ಬೋದು? ಭಾರತೀಯರು ತುಂಬ ಮಂದಿ ಇದ್ದರು. ಒಂದು ಅರೌಂಡ್ 200 ಇದ್ದರು. ನಮ್ಮ ಊರಿನವರು ಒಂದು 7-8 ಮಂದಿ ಇದ್ದರು. ಅದ್ರಲ್ಲಿ ಸ್ವಲ್ಪ ಮಂದಿ ಫಸ್ಟಿಗೆ ಬಂದಿದ್ದಾರೆ. ಅವರು ಅಂದರೆ ಅವರು ಅಲ್ಲಿ ಇರಲಿಲ್ಲ, ಬೇಸಲ್ಲಿ ಆ ಟೈಮಲ್ಲಿ ಇರಲಿಲ್ಲ.
ವರ್ಕ್ ಮಾಡ್ತಿದ್ದೇವೆ ನಾವು. ಆ ಟೈಮಲ್ಲಿ ಇರಲಿಲ್ಲ, ನಾವು ಒಂದು 5 ಮಂದಿ ಇದ್ದೇವೆ ನಾವು, ನಮ್ಮ ಕನ್ನಡದವರು. ಈಗ ನೆಕ್ಸ್ಟ್ ತಾಲಿಬಾನ್ ಗೌರ್ಮೆಂಟ್ ಆದರೆ ಮತ್ತೆ ಅಫ್ಘಾನಿಸ್ತಾನಕ್ಕೆ ಹೋಗ್ತೀರಾ ಹೇಗೆ? ಇಲ್ಲ ಹೋಗೋದಿಲ್ಲ, ಇಲ್ಲೇ ಇರೋದು. ಇದು ಮಂಗಳೂರಿನ ಕಣ್ಣೀರ್ ತೋಟದ ನಿವಾಸಿ ಪ್ರಸಾದ್ ಅವರ ಮಾತು. ಅವರು ಹೇಳೋ ಪ್ರಕಾರವಾಗಿ ನಾನು ಮತ್ತೆ ಅಫ್ಘಾನಿಸ್ತಾನಕ್ಕೆ ಹೋಗಲ್ಲ, ಬರುವ ಮುಂಚೆ ಬಹಳಷ್ಟು ಕಂಡೀಷನ್ ಕ್ರಿಟಿಕಲ್ ಆಗಿತ್ತು. ಭಾರತಕ್ಕೆ ಯಶಸ್ವಿಯಾಗಿ ಭಾರತೀಯ ವಾಯುಸೇನೆ ಮತ್ತು ಅಮೆರಿಕ ಎಂಬಸಿ ಕರ್ಕೊಂಡು ಬಂದಿದೆ, ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ ಎಂಬ ಮಾತುಗಳನ್ನು ಹೇಳ್ತಿದ್ದಾರೆ. ಕಿಶನ್ ಶೆಟ್ಟಿ, ನ್ಯೂಸ್ 18 ಕನ್ನಡ, ಮಂಗಳೂರು. ಇನ್ನು ಆನಂದ್ ಪ್ರಸಾದ್ ವೈಫ್ ಕೂಡ ಮಾತನಾಡಿದ್ದಾರೆ. ಅಫ್ಘಾನಿಸ್ತಾನದ ಘಟನೆ ನೋಡಿ ತುಂಬಾ ಭಯ ಆಗ್ತಿತ್ತು, ಗಂಡ ಸುರಕ್ಷಿತವಾಗಿ ಬರಲಿ ಅಂತ ಕೊರಗಜ್ಜ ದೈವಕ್ಕೆ ಹರಕೆ ಕೂಡ ಹೊತ್ತಿದ್ದೀನಿ ಅಂತ ಆನಂದ್ ಅವ್ರ ಪತ್ನಿ ಬವಿಳಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇರಬೇಕಾದ್ರೆ ತುಂಬ ಟೆನ್ಷನಲ್ಲಿ ಇದ್ವಿ, ಎಲ್ಲರೂ ಮೊಬೈಲ್ ಟಿವಿ ಎಲ್ಲ ನ್ಯೂಸ್ ಎಲ್ಲ ನೋಡ್ತಾ ಇದ್ವಿ. ಗಡಿ ಏನು ಎಂಥ ಮೆಸೇಜ್ ಬರ್ತಾ ಉಂಟು, ಏನು ಕಾಲ್ ಬರ್ತದ ಅಂತ ಕಾಯ್ತಾ ಕೂತ್ಕೊಂಡಿದ್ವಿ. ಮನೆಯಲ್ಲಿ ಎಲ್ಲರೂ ಫುಲ್ ಟೆನ್ಷನಲ್ಲಿದ್ದರು, ನಾವೆಲ್ಲ ಟೆನ್ಷನಲ್ಲಿದ್ವಿ ಮನೆಯಲ್ಲೆಲ್ಲ. ಮತ್ತು ಈಗ ಇವತ್ತು ಕತಾರಿಗೆ ಮತ್ತೆ ಬಂದರು, ಆಗ ಸ್ವಲ್ಪ ಸಮಾಧಾನ ಆಯಿತು. ಮತ್ತು ಇವತ್ತು ನಿನ್ನೆ ಡೆಲ್ಲಿ ಮುಟ್ಟುವಾಗ ಆಯಿತು, ಇಂಡಿಯಾಗೆ ಆದರೂ ಮುಟ್ಟಿದ್ರು ಅಂತ ಸಮಾಧಾನ ಆಯಿತು. ಇವತ್ತು ಮನೆಗೆ ಬರುವಾಗ ತುಂಬ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.